ಇಂದು ಅದೇ ಹುಲಿ ಕೈಗೆ ಸಿಕ್ಕು ಬಿಟ್ಟಿಯಲ್ಲ, ಹೇಳು. ಒಳ್ಳೆ ಮಾತಿನಿಂದ 20,000 ಹಣ ಕೊಟ್ಟು ಬಿಡುವೆಯೋ, ಇಲ್ಲ ಹೊಲ ಬರೆದು ಕೊಟ್ಟಿದ್ದೇನೆಂದು ನಿಜ ಹೇಳ್ತೀಯೋ? ಗೌಡ, ಅವೆರಡಕ್ಕೂ ನಾನು ಒಪ್ಪುವುದಿಲ್ಲ. ಒಪ್ಪದಿದ್ದರೆ ಕತ್ತಿಗೆ ಲತ್ತಿ ಕಟ್ಟಿ ಚೋಟಿ ಏಟಿನಿಂದ ಮಾತನಾಡಿಸಬೇಕಾಗುತ್ತದೆ. ಎಚ್ಚರ ಗೌಡ, ನೀ ಬೀಸುವ ಚಾಟಿ ಎಟ್ಟು ಒಂದೇ ಲಾಠಿ ಪ್ರಹಾರ ಮಾಡಿದರು ಈ ಶಿವ ಸತ್ಯಕ್ಕಾಗಿ ಸಾಯ್ತಾನೆ. ನಿನ್ನ ಅನ್ಯಾಯದ ಹೊಡೆತಕ್ಕೆಂದು ತೆರೆವಾಗಲಾರೆ. ಸತ್ಯ ಲೇ ಸತ್ಯ ಹರಿಚಂದ್ರನ ಮೊಮ್ಮಗನೇ, ಸತ್ಯ ಹರಿಚಂದ್ರನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಸತ್ಯ. ಧರ್ಮರಾಯನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಈಗ ಅನ್ಯಾಯವಾಗಿ ನಿಮ್ಮಂತ ಸೊಕ್ಕಿನ ಕುಂದಿಗಳ ರಕ್ತ ಹೀರುವ ಕಾಲ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ಕುಣಿಸಿದಾಗಲೇ ತಿಳಿಯುವುದು ನಿಮ್ಮಂತವರ ಬಣ್ಣ. ಶಿವ, ನಿನಗೆ ಕೊನೆಯನಾಗಿ ಹೇಳಿ ಸೈ ಹಾಕಿ ಹೊರಟು ಹೋಗು. ಅವರೆಂದಿಗೂ ಸಾಧ್ಯವಿಲ್ಲ. ಹಾಗಾದರೆ ಸಹಿಸಿಕೋ ಈ ಗೌಡರ ಹೊಡೆತವನ್ನು. ಇಷ್ಟೇ ನಾನಿನ ಪೌರುಷ. ಹಾಗೆ ಎರೆ ಬಾಯಿ ಮಾಡಿಕೊಳ್ಳಿ. ತೋಳನ ಕೈಯಲ್ಲಿ ಸಿಕ್ಕ ಕುರಿಯಂತೆ ಅಂದರ ಯಂತ್ರದಿಂದ ಬೆಳೆದಿರುವ ನಿನ್ನಂತಹ ಕಪಿಯ ಹೊಡೆತಕ್ಕೆ ಈ ರೈತನ ಗಂಡನೆ. ರೈತನ ಗಂಡೆದೆಯ ನಿನ್ನಂತ 100 ಬಡ ಬಿಕಾರಿಗೆ ಅನ್ನ ಹಾಕಿ ಪುಣ್ಯದಾತ ನೆಲೆಸಿಕೊಂಡಿರುವ ಈ ರುದ್ರೇಗೌಡನಿಗೆ ಅನ್ಯರ ಗಂಜಲದಿಂದ ಬದುಕಬೇಕೆಂದು ತಗೊಳ್ಳುವ ಮಗನಿ. ನಿನ್ನನ್ನು ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಹತ್ತಿದ ಪ್ರಳಯಾಗ್ನಿ ಶಾಂತವಾಗದು ಮಗನೇ. ಲೇ ಗೌಡ, ನಿರಪರಾಧಿಯೊಬ್ಬನನ್ನ ಕಟ್ಟಿ ಹೊಡೆಯುವ ಕೆಲಸ ಸೀರೆ ಊಟ ಒಬ್ಬ ಹೆಂಗಸು ಕೂಡ ಮಾಡುತ್ತಾಳೆ. ನಿನ್ನಲ್ಲಿ ನಿಜವಾಗಲೂ ಗಂಡಸ್ತನವಿದ್ದರೆ ನನ್ನನ್ನು ಬಿಚ್ಚಿ ತೋರಿಸು ನಿನ್ನ ಸುಖತನ. ಈ ರೀತಿ ಹೇಳಿಯಂತೆ ಕಟ್ಟಿ ಹೊಡೆಯುವ ನೀನು ಒಬ್ಬ ಗಂಡಸಲ್ಲೇ, ನೀನೊಬ್ಬ ಪಕ್ಕಾ ಹೇಡಿ ಗಂಡಸು. ಸುತ್ತು 25 ಹೆಣ್ಣಿಗೆ ದನಿಯಿಸಿಕೊಂಡಿರುವ ಪುರುಷ ಶಿವಕ್ಕೆ ಹೇಡಿ ಗಂಡಸೆಂದು ಬೊಗಳುವಿಯ ಮಗನೇ. ಈಗ ನಿನ್ನ ಮಾತಿಗೆ ಒಪ್ಪದಿದ್ದರೆ ನಿನ್ನನ್ನು ಅದಕ್ಕಿಂತ ಪೂರ್ವದಲ್ಲಿಯೇ ನಿನ್ನ ಅಂತಿಮ ಯಾತ್ರೆ ನಡೆಯುವುದೆಂದು ನಿನ್ನ ಪದರಿನಲ್ಲಿ ಕಟ್ಟಿಟ್ಟುಕೊಳ್ಳು. ನನ್ನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಈ ನಮ್ಮ ನಾಡಿನಲ್ಲಿ ಯಾವ ಕನಸಿಗೂ ಇಲ್ಲವೆಂದು ನೀ ಪದರಿನಲ್ಲಿ ಗಂಟುತ್ತೇವ ಶಿವ. ಈ ಕೆರಳಿದ ಹುಲಿಗೆ ಎದುರಾಗಿ ನಿಲ್ಲಬೇಡ. ಈ ಹುಲಿಗೆ ಬಲೆ ಹಾಕುವೆನೆಂದು ಬರಕೊಟ್ಟರೆ ಸಿಂಧೂರ ಲಕ್ಷ್ಮಣ, ಮಹಾತ್ಮ ಗಾಂಧಿ ಜೊತೆ ನಿನ್ನ ಸ್ಥಿತಿ
ಅವರಂತೆ ಸತ್ತು ಹೋಗುವುದು ಈ ನಾಡಿನ ವೀರರ ಕೆಲಸ. ಹೇಡಿಯಂತೆ ಮೋಸ ಮಾಡಿಕೊಳ್ಳುವುದು ನಿಮ್ಮಂತ ಸಂಡರ ಕೆಲಸ. ಅಂದು ಆಂಗ್ಲರ ಜೊತೆ ನಾಡಿಗಾಗಿ ಹೋರಾಡಿ ಪ್ರಾಣಾರ್ಪಣೆ ಮಾಡಿದ್ದಕ್ಕಾಗಿ ಇಂದಿಗೂ ಅವರ ಹೆಸರು ಭಾರತದ ಭೂಪಟದಲ್ಲಿ ಅಚ್ಚಳಿಯದೆ ಉಳಿದಿದೆ ಅಕ್ಷರದಲ್ಲಿ. ಅದಲ್ಲದೆ ಮಹಾತ್ಮ ಗಾಂಧೀಜಿಯವರು ಅದೇ ಆಂಗ್ಲರ ಜೊತೆ ಹೋರಾಡಿ ಸ್ವತಂತ್ರ ಪಡೆಯದಿದ್ದರೆ ಇಂದಿಗೂ ನೀನು ಬ್ರಿಟಿಷರ ಗುಲಾಮನಾಗಿರ್ತಿದ್ದಿ. ಇಂದು ಸ್ವತಂತ್ರವಾಗಿ ಜೀವಿಸುವ ನೀನು ಅವರ ಹೆಸರಿಗೆ ಕಳಂಕ ತಂದು ಪರಕೀಯರ ರಕ್ತಕ್ಕೆ ಹುಟ್ಟಿದವನಂತೆ ಮಾತನಾಡಿದರೆ ಗೌಡ, ನೀನೊಬ್ಬ ಹಾದರಕ್ಕೆ ಹುಟ್ಟಿದವನೆಂದು ಈ ಸಮಾಜಕ್ಕೆ ಕೇಕೆ ಹಾಕಿ ಹೇಳುತ್ತೇನೆ. ಮಾತಿನಲ್ಲಿ ಮರ್ಯಾದೆ ಇದ್ದು ಮಾತನಾಡಿ ನನಗೆ ಮನ ಬಂದಂತೆ ಮಾತನಾಡುವೆ ಆ ಮಗನೇ. ಅಪ್ಪಣದನೆ ತೆಗೆದುಕೊಂಡು ಬಾ ಕೈದ ಕಬ್ಬಿಣವನ್ನು. ನಿನ್ನಂತೆ ಹೋರಾಡಿ ಕುಣಿಯುವ ವೀರ ಪುರುಷರಿಗೆ ಜನ್ಮ ನೀಡುವ ಈ ಚಕ್ರವರ್ತಿ ಹಾದರಕ್ಕೆ ಹುಟ್ಟಿದವನೆಂದು ಹೊಗಳುವೆ ಆ ಮಗನೇ. ಈಗಲೇ ಹೆಸರ ಲೇ ಗೌಡ, ಪವಿತ್ರಳಾದ ನನ್ನ ತಾಯಿಗೆ ಕೆಟ್ಟದಾಗಿ ಮಾತನಾಡಿ ನನ್ನ ಉರಿಯುತ್ತಿರುವ ಹೊಟ್ಟೆಗೆ ಬೆಂಕಿ ಹಾಕಿ ಆ ಮಗನ ಈ ರೀತಿ ನನ್ನನ್ನು ಕಟ್ಟಿ ಅವಮಾನ ಮಾಡುವುದಕ್ಕಿಂತ ನನ್ನನ್ನು ಬಿಚ್ಚಿ ಮಾತನಾಡು. ಆಮೇಲೆ ತೋರಿಸುವೆ ನಾನಾರಂಭುವನನ್ನ. ನಿನ್ನನ್ನು ಹಿಡತನದು ನಿನ್ನ ಸೂರತನದ ಮಾತನ್ನು ಕೇಳಲಕ್ಕಲ್ಲ, ನಿನ್ನ ಮೈ ಚರ್ಮ ಸುರಿದು ನನ್ನ ಚೇಡು ತೀರಿಸಿಕೊಳ್ಳಲು ತಂದಿರಿ. ಹೇಗೆ ತೋರಿದನೆ ಶಿವ? ಸುಮ್ಮನೆ ಹೇಳಿದಂತೆ ಕೇಳಿ ಸೈ ಹಾಕಿ ಪ್ರಾಣ ಉಳಿಸಿಕೊ. ಇಲ್ಲ ಮೈ ತುಂಬ ಬರ ಏರಿಸಿಕೊಂಡು ಸತ್ತು ಹೋಗುವಿ ನನ್ನ ಕೈಯಲ್ಲಿ. ಲೇ ಗೌಡ, ಗರತಿಯ ಎದೆ ಹಾಲುಂಡು ಬೇಡ ಈ ಗಂಡಲೆ ಈ ನಿನ್ನ ಕಬ್ಬಿಣದ ತುಂಡಿಗೆ ನಡೆಯಲ್ಲ. ನಿನ್ನಂತ ಸೊಕ್ಕಿನ ಶ್ರೀಮಂತ ಸೂಳೆಯ ಮಕ್ಕಳಿಗಾಗಿಯೇ ನನ್ನ ತಾಯಿ ನನಗೆ ಗಂಡ ಸೂರಂತ ಜನ್ಮ ನೀಡಿದ್ದೆ. ನೀನೀಗ ಮೋಸ ಮಾಡಿ ಚಿತ್ರ ಹಿಂಸೆ ಕೊಟ್ಟು ಸಾಯಿಸು. ಆದರೆ ನಿನ್ನ ಪ್ರಾಣಕ್ಕಾಗಿಯೇ ಪಣ ದೊಡ್ಡ ನನ್ನ ತಮ್ಮ ನಿನ್ನ ಪ್ರಾಣ ತೆಗೆಯದೇ ಬಿಡಲಾರ. ಬ್ರಹ್ಮನ ಹೆದರಿಕೆ ನನಗಿಲ್ಲವೆಂದಾಗ ನಿನ್ನ ತಮ್ಮ ನನ್ನ ಚಪ್ಪಲಿನ ಸಮಾನ. ಬಡವರ ರಕ್ತದಿಂದ ಉಪ್ಪಿ ನಿಂತಿರುವ ನಿನ್ನ ಹೊಟ್ಟೆಗೆ ಅದೇ ಚಪ್ಪಲಿಯಿಂದ ಎದು ಹಾಕಿ ಕೋಟ್ಯಾಂತರ ಹಣ ಗಳಿಸಿದ್ದ ಈ ನಿನ್ನ ಮನೆಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನನ್ನು ಹಾಕಿ ಸುಡಲಿಕ್ಕೆ ಸಿದ್ಧನಾಗಿ ನಿಂತಿದ್ದಾನೆ ಕಣೋ ನನ್ನ ತಮ್ಮನೆಂಬ ಮದವೇರಿದ ಕೋಣ. ಆ ಮದವೇರಿದ ಕೋಣಕ್ಕೆ ತಕ್ಕಂತೆ ನಿರ್ಮಿಸಿರುವೆ ಮಾರಿ ಎಂಬ ಖಡ್ಗವನ್ನು. ಈಗ ಈ ಕೋಣಕ್ಕೆ ತಕ್ಕಂತೆ ನಿರ್ಮಿಸಿರುವೆ ಈ ಕಾಲಿನ ಕಬ್ಬಿನ. ತಾಳು ಮಗನೇ ಇದರ ವೇದನೆಯನ್ನು. ಈಗ ಹಂಗಾಯ್ತು, ಸರಿ ಹಾಕಿದ್ರೆ ಒಳ್ಳೇದು ಹಚ್ಚಿದಿಲ್ಲಪ್ಪ ನಿನಗೆ. ಬರೀ ಕೊಡ್ರಿ ಅವಾಗ ಅಮ್ಮ ಅಮ್ಮ ಎಲ್ಲಿದ್ದಾಳೆ ನಿನ್ನಮ್ಮ? ಎಲ್ಲಿದ್ದಾಳೆ ನಿನ್ನ ಮನವೇರಿದ ತಮ್ಮ?
ಲೇಕಾಳ ಏನು ನೋಡು, ಸರಿಯಾಗಿ ಹಿಡಿದು ನಿಲ್ಲಿಸುವ ಭೇಟಿಯನ್ನು. ಶಿವ್ಯ, ಸುಮ್ಮನೆ ನನ್ನ ಕೈಯಲ್ಲಿ ಚಿತ್ರ ಹಿಂಸೆಗೊಳಗಾಗಿ ಸಾಯಿಬೇಡ. ಸರಿ ಹಾಕಿ ಹೊರಟು ಹೋಗು ಗೌಡ. ಹಾಗೆ ನಿನ್ನನ್ನು ಬಿಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ರಕ್ತ ಕೊಟ್ಟಿಲ್ಲಲೇ ಗೌಡ. ಕರ್ನಾಟಕಕ್ಕೇನೆ ವೀರ ಸಿಂಹ ಎನ್ನೆನಿಸಿಕೊಂಡಿರುವ ಸೂರ್ಯನ ತಂದೆಯ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವರ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ. ನೀನೀಗ ಮೋಸ ಮಾಡಿ ನನ್ನನ್ನು ಕೊಲ್ಲಬಹುದು, ಆದರೆ ಸಿಕ್ಕಂತೆ ಕುಡಿ ಹಾಲು ಕುಡಿದು ಸ್ವಚ್ಛೇರಿ ಹುಟ್ಟಿ ನಿಂತ ನನ್ನ ತಮ್ಮ ನಿನ್ನ ರುಂಡವನ್ನು ಕಡಿದು ನಮ್ಮ ಹೊಲದೊಳಗಿರುವ ಬನ್ನಿ ಮಹಾಂಕಾರಿಯ ಕೊರಳಿಗೆ ಹಾಕಿ ನಿನ್ನ ಮೈ ಚರ್ಮ ಹೊರಸುವುದು ಗೌಡ ನಾ ಮೆಟ್ಟು ಮಾಡಿಸುತ್ತಾನೆ ಎತ್ತರ. ನನಗೆ ಎಚ್ಚರ ಹೇಳುವ ಹುಚ್ಚ ಸೂರ್ಯ ಮಗನೇ, ನಿನ್ನ ತಮ್ಮನನ್ನು ನಾನು ಜೀವಂತವಾಗಿ ಬಿಟ್ಟರೆ ಅವನು ನನ್ನ ರುಂಡ ಕಡಿಯೋದು. ಹೇಗೆ ಹೇಳದನೆ, ಹೋಗ್ಲೇ ಹೋಗು. ಓ ಮಗವೇರಿನ ಕೋರವನ್ನು ದುರ್ಗಮ್ಮನಿಗೆ ಆರತೆ ಪಟ್ಟಂತೆ ಇವನ ಹೆಂಡತಿಯ ಮುಂದೆ ಅವನನ್ನು ಕಡೆದು ಹಾಕಿ ಗುಲಾಬಿ ಹೊತ್ತಿನಂತೆ ಹಿಕ್ಕಿ ನಿಂತಿರುವ ಇವರ ಹೆಂಡತಿಯನ್ನು ಹೊತ್ತು ನನ್ನ ಅರಮನೆಗೆ ಹಾಕುವ. ಅರಮನೆಗೆ ಹೇಗೆ ಬನ್ನಿ, ಕರಿನಾಗರದಂತ ಪುಸು ಬಿಡುತ್ತಿರುವ ನರಾಧಾಮನ ಮುಂದೆ ತಂದು ಹಾಕಿ ಬಿಡುತ್ತಾನೆ. ಸಿಕ್ಕಂತೆ ಕುರಿ ಹಾಲು ಕುಡಿದು ಬಯಸಿದ ತಿರುಗಿದ ಆ ಕೋಣವನ್ನು ಸಿಕ್ಕಂತೆ ಸುಂದರಿಸಿ ಆ ಕೋಣದ ಹಕ್ಕಿಯನ್ನು ತಂದು ನಿಮ್ಮ ಮನ ತೃಪ್ತಿ ಪಡಿಸದಿದ್ದರೆ ನನಗೆ ಕೊಡ್ಲಿ ಹೋಗುತ್ತೇನೆ. ನಾಯಿ ತುತ್ತು ಕೂಳಿನಾಚಿಗಾಗಿ ಬಿತ್ತು ಇವನ ಮನೆ ಬಾಗಿಲ ಕಾಯ್ತಿಯಲ್ಲೇ ನಾಲಾಯ್ತು ಸೊಳೆ ಮಗನ. ನೀ ಹೇಸಿ ಕೆಲಸ ಮಾಡೋದಾದ್ರ ಮೊದಲು ನನ್ನ ಮುಗಿಸೋಗ್ಲೇ ಆ ದುಷ್ಟ ಕೆಲಸ ನನ್ನ ಕಣ್ಣಿಗೆ ಕಾಣಬಾರ್ದು. ಶಿವಣ್ಣ, ಮೊದಲು ನಿನ್ನ ಕೈತಿ ಮುಗಿಸಿ ಬಿಟ್ರೆ ಕೈವ ಹೆಂಗ ರಚಿಸ್ಬೇಕ ನಿನ್ನ ಕೌನಾಳ. ಕುಲಕರ್ಣಿ, ಉಚ್ಚ ಬ್ರಾಹ್ಮಣ ಮನೆತನದಲ್ಲಿ ಜನಿಸಿ ಇಂಥ ಹೇಸಿಗೆ ತಿನ್ನು ಕೆಲಸ ಮಾಡ್ತೀಯಲ್ಲೇ ನಾಲಾಯ್ತು ನನ್ನ ಮಗನ. ನೀ ಹೇಸಿ ಕೆಲಸ ಮಾಡೋದಾದ್ರ ಚಂದುಳು ಚೆಲುವಿನ ಮಗನ್ ತನ್ನ ಮಲಗಿಸ್ಲೇ ಈ ಗೌರವ ಜೊತೆ ಅಂದ್ರು ನೀನೊಬ್ಬ ಗಂಡಸಾಗಿ ಬಾಳ್ತೀನಿ. ಇಷ್ಟು ಹುಟ್ಟಿ ದೊಡ್ಡ ಮಗ ಆದ್ರು ಈ ಊರ ಯಾರ ಕಡೆನೂ ಈ ತಲಾಟಿ ಬೆರೋ ಮಾಡಿ ಮಾತಾಡ್ಸೋದವನ್ರಿ. ಅಪಮಾನ ಅಪಮಾನ. ನೋಡ್ರ ಏನ್ ಮಾತಾಡ್ಸ್ಬಿಟ್ರಿ ಈ ಲುಚ್ಚ ನನ್ನ ಮಗನ ಕಡೆ ಅಂದ. ಮಾತಿಗೆ ಮಾತು ಬೇಕು ನಿಂತ್ರೆ ನಮ್ಮ ಕಾರ್ಯವೆಂದು ಕೈ ಬಿಡಲಾರ. ಸರಿಯಾಗಿ ಹಿಡಿದು ನಿಲ್ಲಿಸಲೇ ಈ ಭೇಟಿಯನ್ನು. ನನ್ನ ಮೇಲೆ ಕೆಟ್ಟ ಕಣ್ಣಿಟ್ಟ ಇವನ ಕಣ್ಣು ಎತ್ತು ಹಾಕಿ ಬಿಡೋಣ. ಮಾತಾಡ್ತಾನ್ರಿ ಮಗವ. ಅನ್ಯಾಯವಾಗಿ ನನ್ನನ್ನು ಕಟ್ಟಿ ಹೋಗುತ್ತಲ್ಲ. ಚಿತ್ತ
ಚಿತ್ರ ಹಿಂಸೆ ಕೊಟ್ಟು ಒಂದು ಕಣ್ಣು ಕಿತ್ತಿದೆಯಾ ಮಗಳೇ? ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ನನ್ನ ಹೊಟ್ಟಿಗೆ ದಗಿಸಿ ಉರಿಯುತ್ತಿರುವ ಧೋವನಿಗೆ ನೀನೇ ಮೊದಲು ಬಲಿ. ಜೈ ಬಜರಂಗಬಲಿ. ಕೋಪ ಮಾಡಿದಲೇ ಶಕ್ತಿ ಹಿಡಿದು ಕಟ್ಟಿ ಹಾಕಲೇ ಬರಲು. ಈ ಕೆರಳಿನ ಕೇಸರಿಯನ್ನು ಕಟ್ಟಿ ಹಾಕಲಿಕ್ಕೆ ಗೌಡ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಆಳಿಗೂ ಸಾಧ್ಯವಿಲ್ಲ. ಅಷ್ಟೇ ಏಕೆ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಏನಾನೇ ಗೌಡನ ಎಂಜಲು ತಿಂದು ಕೊಂಪಿ ನಿಂತ ನಾಯಿಗಳೇ, ಅರಿಯದ ಹುರುಪಿನಲ್ಲಿ ಹಣದಾಸೆಗಾಗಿ ಗರತಿಯಾಗಿ ಬಾಳುವ ನಿಮ್ಮ ತಂಗಿಯರನ್ನು ಈ ಗೌಡನಿಗೆ ಕೆಳಗು ಹಾಸಿದಿರಲ್ಲ. ನೀವೆಂತ ಹೇಳಿ ನನ್ನ ಮಕ್ಕಳು ಒಟ್ಟಿಗೆ ನಮ್ಮ ತಾಯ್ನಾಡಿನ ಈಗ ಈಗ ಏನು ಅರಿಯದ ನನ್ನನ್ನು ಕಟ್ಟಿ ಮೈ ತುಂಬ ಪರಿಯತ್ತು ಕೊಟ್ಟು ಒಂದು ಕಣ್ಣು ಕೆತ್ತಿದಿರಲ್ಲ. ಅದನ್ನು ನೋಡಿ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನಿಮ್ಮಿಬ್ಬರ ಎಡಗುಂಡಿಗೆಯನ್ನು ಕೇಳಿ ಬರುವ ಬಿಸಿ ರಕ್ತವನ್ನು ಗಟಗಟನೆ ಕುಡಿದು ನಿಮ್ಮಿಬ್ಬರ ರುಂಡವನ್ನು ಕತ್ತರಿಸಿ ಆ ನಿಮ್ಮಿಬ್ಬರ ರುಂಡಗಳನ್ನು ಈ ಗೌಡನ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಶಕ್ತಿನೇ ಅಲ್ಲ ಅಂತ ಕೈಗೆ ಹಾಕಿದಗಲಿ ಈ ಸಮಾಜ. ಜೈ ಬಜರಂಗಬಲಿ. ಕಾಲ ಸಕಕೋಚ ಕಾಲ ಕಾಲ ಮಸಕೋಚ ಕಾಲ ಚಿತ್ರ ಮೇಲೆ ಉರುಳಿದೆ. ಇಂದು ನೀ ಹಾಕಿದ ಸೇಡಿನ ಸಜ್ಜ ಇಂದು ನಿನ್ನ ಮನೆಯಲ್ಲಿ ನಡೆಯುವುದು ಮರಣದ ಗೌಡ, ಇನ್ನು ಅಣ್ಣ ಇನ್ನು ತನ್ನಗಾಗಿಲ್ಲ ನನ್ನ ಮನ. ಹೌದಣ್ಣ, ಕುರಿ ಹಾಲು ಕುಡಿದು ಮಠ ಕುರುವ ನಡೆಸಿಕೊಂಡಿರುವ ಈ ಶಕ್ತಿ ಸತ್ತಿಗೆ ನಿಂತಿದೆ. ಮದದೆ ಮದ್ದದೆಯಾಗಿರುವ ಈ ಗಂಡು ಹುಲಿ ಇನ್ನು ಯಾರ ರಕ್ತ ಕುಡಿತಾರನ್ನೋದು ಇನ್ನು ತಿಳಿದಲ್ಲ ಗೌಡನಿಗೆ. ಏನಲೇ ಮಗನೇ ಗೌಡ, ಬೆಳೆಗಾಲದ ಸ್ಪರ್ಧೆಯ ಸೇಡಿಗಾಡಿ ನನ್ನ ಗೂಡಿಗೆನೆ ಬೆಂಕಿ, 1000 ಹಣ ಕೊಟ್ಟಂತೆ ಮಾಡಿ ಇಡೀ ನಮ್ಮ ಆಸ್ತಿಗೆ ಕೈ ಹಾಕಿ ಪಂಚಾಯತ ಪ್ರಮುಖರನ್ನೇ ಹೆದರಿಸಿ ಈ ಇಡೀ ಊರಿನ ಹಣ ಎಲ್ಲ ಎತ್ತಿ ಹಾಕಿದೆ. ಆ ನಿನ್ನ ಪಾಪದ ಹಣದಲ್ಲಿ
ಈ ಮಹಡಿ ಮೇಲೆ ಮಹಡಿ ಕಟ್ಟಿಸಿಕೊಂಡು ಈಗ ಏನು ತಿಳಿದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಮೈ ತುಂಬ ಬರಿಯೇಟು ಕೊಟ್ಟು ಒಂದು ಕಣ್ಣು ಕಿತ್ತಿದೆಯಲ್ಲ ಮಗಳು, ರಕ್ತದ ಸೇಡಿಗಾಗಿ ನನ್ನ ಹೊಟ್ಟೆಯಲ್ಲಿ ಪುಟಿದೇಳುತ್ತಿದೆ, ಸೇಡಿನ ಪ್ರಳಯ ಆಗಿದೆ. ಗೌಡ ಹೋಗಿತ್ತಲೇ ನಿನ್ನ ಶಕ್ತಿ ಬೇಡಪ್ಪ. ಇಲ್ಲ ಅತ್ತಿಗೆ, ಇವನ ಪ್ರಾಣ ತೆಗೆದು ರಕ್ತ ಕುಡಿದಾಗಲೇ ನನಗೆ ಮುಕ್ತಿ. ಯಾವ ರೀತಿ ಓಡಾಡಿಸಿ ಕಡಿದು ಹಾಕಲಿ ಈ ಭೇಟಿಯಲ್ಲಿ ನನ್ನ ಗೂಡಿಗೆ ಬೆಂಕಿ ಇಟ್ಟ ಇವನ ತಲೆ ಕಡಿದು ಹಾಕಲೇ ಇಲ್ಲ, ನನ್ನ ಅಣ್ಣನ ಕಣ್ಣು ಕಿತ್ತಿದ ಇವನ ಕೆಟ್ಟ ಕೈಗಳನ್ನು ಕತ್ತರಿಸಿ ಹಾಕಲೇ ಇಲ್ಲ, ರೈತರ ಕಣ್ಣಲ್ಲಿ ರಕ್ತ ರಕ್ತ ಕಣ್ಣೀರು ಹರಿಸಿದ ಇವನ ಕಣ್ಣುಗಳನ್ನು ಕೀಳಲಿ, ಬಡವರ ರಕ್ತ ಕುಡಿದು ಕೊಬ್ಬಿ ನಿಂತಿರುವ ಈ ದೇಹ ಮಾಡಲಿ. ನಿಲ್ಲು ಶಕ್ತಿ, ಇದೊಂದು ಸಲಾವನಿಗೆ ಜೀವದಾನ ಕೊಟ್ಟು ಮನುಷ್ಯನಾದರೆ ತಿಳಿದುಕೊಂಡು ಬಾಳಿ. ಅವನನ್ನು ಕೊಲೆ ಮಾಡಿದರೆ ನಿನಗೆ ನನ್ನ ನಾನೇ ಆಗಿದೆ. ಎಂತ ಗಾತ ಮಾಡಿಬಿಟ್ಟೆ ಅಣ್ಣ, ಎಂತ ಗಾತ ಮಾಡಿಬಿಟ್ಟೆ. ನಿನ್ನ ಕಣ್ಣು ಕಿತ್ತಿಸಿದ ನಾನಿದ್ದರೂ ನಿನ್ನ ತಮ್ಮನಾಗಿ ಹುಟ್ಟಿ ಬಂದು ನಾನು ಸಾರ್ಥಕವಾಗಲಿಲ್ಲ. ಅಣ್ಣ, ನನ್ನ ತಮ್ಮ ಗಂಡನೆಯ ಪುಂಡನೆಂದು ಹೇಳಿದ ನೀನು ಎಂದು ನಿನ್ನ ಮಾತಿಗೆ ಸಂಡರಾಗಿ ಬಿಟ್ಟೆ ಅಣ್ಣ. ಶಕ್ತಿ, ದಯವಿಟ್ಟು ಬೇಡಪ್ಪ ನಿನಗೆ ಹಠ. ನಿಮ್ಮಣ್ಣ ಹೇಳಿದ ಮಾತನ್ನ ಕೇಳು, ನಡೆಯಪ್ಪ ಹೋಗೋಣ. ಈ ಚಾಂಡವನ ಎದೆಗುಂಡಿಗೆ ಸೀಳಿ ಇವನ ಬಿಸಿ ರಕ್ತ ಕುಡಿದು ಅವನ ರುಂಡವನ್ನು ಚೆಂಡಾಡದೆ ನಾನು ಮನೆಗೆ ಬರಲಾಡುತ್ತೇನೆ. ಇರ್ಲಿ ಬಾ ಶಕ್ತಿ, ಹಿರಿಯರ ಮಾತನ್ನೆಂದಿಗೂ ಮೀರಿ ನಡೆಯಬಾರದು. ನನಗೇಕೋ ಧೈರ್ಯವೇ ಸಾಲದಂತಾಗಿದೆ. ಮೊದಲು ನಿಮ್ಮಣ್ಣನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ. ನಾವೆಂದು ನಿಮ್ಮ ಮಾತು ಮೀರಿದ್ದೇವೆ. ಅಣ್ಣನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ. ಅಣ್ಣ, ನಗಲಾರದೆ ಬಳಲಾಡಿದೆ ಜೀವ, ಬರಿ ಮಾತುಲಿ ಬಳಲಾಡಿದೆ ದಿನ ಕೊಂಡು ಕಣ್ಣ ಕ್ಷಣ ಕೊಂಡು ನೀನು ಮೋಸ ನನ್ನ ಕೊಲೆ, ನನ್ನ ಬಲಗೈಯಾಗಿರುವ ಕರಿಯ ಮರಿಯನ್ನ ಕೊಲೆ
ಲೇ ಶಕ್ತಿ, ಇಂದು ನಿನ್ನೆದೆಯ ಮೇಲೆ ಕಾಲಿಟ್ಟು ಮೆರೆದು ಹೋದಿರಲಿ. ಈಗ ನಿನ್ನ ತಾಯಿಯ ಗರ್ಭದಲ್ಲಿ ಅಡಿದುಕೊಂಡು ನಿನ್ನನ್ನು ಹೊರಗೆಳೆದು ಒಂದು ಲೋಕಾಪಿಗೆ ಹಾಕಿಸಿ ಮೈ ತುಂಬಾ ಬಾಸುಂಡೆ ಬಾರಿಸಿ ನಿನ್ನ ಮುನಿಯನ್ನು ನಿನ್ನೆದುರಿಗೆ ಜೈಲಿನಲ್ಲಿ ಸೀರೆಗಳಿಸಿ ನನ್ನ ಹೆಸರು ರುದ್ರಿ ಗೌಡನೇ ಅಲ್ಲ.